बलो भारत माता के। ಎಲ್ಲಿ ಪಕ್ಕದಲ್ಲಿರೋ ಆನಂದ್ ಸಿಂಗೇ ಕೇಳಿಸ್ಲಿಲ್ಲಪ್ಪ, ಏನು ಮೋದಿ ಕೇಳಿಸುತ್ತಾ? ಬಲೋ ಭಾರತ್ ಮಾತಾ ಕೀ, ಹಿಂದೂ ಮುಸ್ಲಿಂ ಕ್ರೈಸ್ತರ ಐಕ್ಯತೆಗೆ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ದೇಶಪ್ರೇಮಿ, ಪ್ರಜಾಪ್ರಭುತ್ವ ಪ್ರೇಮಿ ನನ್ನ ಬಂಧುಗಳೇ, ಬಹುಶಃ ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗೋದಿಲ್ಲ. ಸಂಘಟಕರು ಈಗಾಗಲೇ ನನಗೆ ವಾಚ್ ತೋರಿಸ್ತಾ ಇದ್ದಾರೆ. ಅದರ ಜೊತೆಗೆ ಇಲ್ಲಿಗೆ ಬರ್ತಾ ಇರಬೇಕಾದ್ರೆ 10 ನಿಮಿಷಕ್ಕೆ ಮುಗಿಸಿ ಅಂತೇಳಿ ಹೇಳಿದ್ದಾರೆ. ಬಹುಶಃ ಏನಿವೇ ಈಗ ಮಾತನಾಡಿದಂಥ ನಮ್ಮ ಇಬ್ಬರು ಯುವಕರು, ಒಬ್ಬರು ಯುವಕರು ಇನ್ನೊಬ್ಬರು ಯುವತಿ, ಈ 2020 ಮ್ಯಾಚ್ ಅಲ್ಲಿ ವಿರಾಟ್ ಕೊಹ್ಲಿ ಶರ್ಮಾ ಬ್ಯಾಟಿಂಗ್ ಮಾಡ್ತಾರಲ್ಲ, ಹಾಗೆ ಸಿಕ್ಸರ್ಗಳನ್ನ ಬೌಂಡ್ರಿಗಳನ್ನ CAA ಮತ್ತು NRC ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಿದ್ದಾರೆ. ಬಹುಶಃ ಇನ್ನು ಹೆಚ್ಚು ಮಾತನಾಡುವಂಥದ್ದು ಇರಲಾರದು ಅಂತೇಳಿ ನಾನು ಭಾವಿಸಿದ್ದೇನೆ. ಅದು ಏನೇ ಇರಲಿ, ಈ ಸಂದರ್ಭದಲ್ಲಿ ಯಾವ BJPಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ BL ಅಸಂತೋಷ್, ಅವ ಸಂತೋಷ್ ಅಲ್ಲ BL ಅಸಂತೋಷ್, ದಯಮಾಡಿ ನಿಮ್ಮ ವಾಟ್ಸಪ್ಗಳಲ್ಲಿ ಇನ್ನೊಂದರಲ್ಲಿ ಸಂತೋಷ್ ಜಿ ಅಂತ ಹಾಕಬೇಡಿ. ಅವ ಒಬ್ಬ ಅಸಂತೋಷ್ ಅಂತ ಹೇಳಿ ಹಾಕೋ ಅಂಥದ್ದು ಸೂಕ್ತ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ. ಎರಡನೇದು, ಅವ ಹಿಂದೂ ಅಲ್ಲ, ಅವನು ಅಹಿಂದೂ, ಹಿಂದೂ ಅಲ್ಲ ಅವ. ನಾನು ಅತ್ಯಂತ ಪ್ರಾಮಾಣಿಕವಾಗಿ ಹೇಳಲಿಕ್ಕೆ ಬಯಸ್ತೇನೆ ಮಿಸ್ಟರ್ ಸಂತೋಷ್, ನಿನಗೇನಾದರೂ ಸಹ ಗಾಂಧೀಜಿಯವರ ಬಗ್ಗೆ ಅಥವಾ ಸ್ವಾಮಿ ವಿವೇಕಾನಂದರ ಬಗ್ಗೆ ಏನಾದರೂ ಕಂಚಿತ್ ಏನಾದರೂ ಗೊತ್ತಿದ್ರೆ ಈ ರೀತಿಯ ಮಾತುಗಳು ನೀನು ಆಡ್ತಾ ಇರಲಿಲ್ಲ ಅನ್ನೋದನ್ನು ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಸ್ವಾಮಿ ವಿವೇಕಾನಂದರು ಚಿಕಾಗೋಗೆ ಹೋದಂಥ ಸಂದರ್ಭದಲ್ಲಿ ಯಾರು ಅಂತ ಹೇಳಿ ಗೊತ್ತಿರಲಿಲ್ಲ. ಸ್ವಾಮಿ ವಿವೇಕಾನಂದರು ತನ್ನ ಭಾಷಣ ಮಾಡಿದ್ದು ನಾನು ಯಾವ ದೇಶದಿಂದ ಬಂದಿದ್ದೇನೆ ಅಂತ ಹೇಳಿದ್ರೆ ಸನಾತನ ಧರ್ಮ ಇರೋಂತ ಭಾರತದಿಂದ ಬಂದಿದ್ದೇನೆ. ಅಲ್ಲೋಗಿ ಮೈ ಡಿಯರ್ ಹಿಂದೂ ಬ್ರದರ್ಸ್ ಅಂಡ್ ಸಿಸ್ಟರ್ಸ್, ಮೈ ಡಿಯರ್ ಮುಸಲ್ಮಾನ್ ಬ್ರದರ್ಸ್ ಅಂಡ್ ಸಿಸ್ಟರ್ಸ್, ಮೈ ಡಿಯರ್ ಕ್ರಿಶ್ಚಿಯನ್ ಬ್ರದರ್ಸ್ ಅಂಡ್ ಸಿಸ್ಟರ್ಸ್ ಅಂತ ಹೇಳಲಿಲ್ಲ. ಅವರು ಹೇಳಿದ್ದು ಮೈ ಡಿಯರ್ ಬ್ರದರ್ಸ್ ಅಂಡ್ ಸಿಸ್ಟರ್ಸ್ ಆಫ್ ದಿಸ್ ಯೂನಿವರ್ಸಲ್, ವಿಶ್ವದ ನನ್ನ ಎಲ್ಲ ವರ್ಗದ ಸಹೋದರ ಸಹೋದರಿಯರೇ ಅಂತ ಹೇಳಿ ಹೇಳಿದಂಥದ್ದು, ಅದು ಹಿಂದುತ್ವ ಅನ್ನೋದನ್ನ ನಾವು ನೀವೆಲ್ಲರೂ ಸಹ ಅರ್ಥ ಮಾಡ್ಕೋಬೇಕು.
ಅದನ್ನೇ ಹೇಳೋದು, ಸರ್ವೇ ಜನ ಸುಖಿನೋ ಭವಂತು, ವಸುದೈವ ಕುಟುಂಬಕಂ. ಇನ್ನೊಂದು ಹೆಜ್ಜೆ ಅವರು ಮುಂದೆ ಹೋಗಿ ಹೇಳ್ತಾರೆ, ಯಾವ ಭಾರತದಲ್ಲಿ ಧರ್ಮ ಸಹಿಷ್ಣುತೆ ಇದೆ, ವಿಶ್ವದ ಯಾವುದೇ ಮೂಲೆಯಿಂದ ಬರುವಂತ ಯಾವುದೇ ಧರ್ಮದ ಜನ ಇದ್ರೂ ಸಹ ಅವರಿಗೆ ರಕ್ಷಣೆ ಕೊಡುವಂತ ಏಕೈಕ ಪ್ರದೇಶ ವಿಶ್ವದಲ್ಲಿ ಯಾವುದಾದ್ರೂ ಇದ್ರೆ ಅದು ನನ್ನ ದೇಶ, ಭಾರತ ದೇಶ ಅನ್ನೋದನ್ನ ನಾವು ನೀವೆಲ್ಲರೂ ಸಹ ಅರ್ಥ ಮಾಡ್ಕೋಬೇಕು. ಪಾಪ ಈ ಅಸಂತೋಷ, ಈ ಹಂಪೆ, ಈ ಪುಣ್ಯಭೂಮಿನಲ್ಲಿ ಆ ರಾಮಾಯಣದ ಶಬರಿಯಲ್ಲಿ ಜನ್ಮದೇ ತಾಳಿದ್ದು ಅನ್ನೋದು ಆ ಮನುಷ್ಯನಿಗೆ ಗೊತ್ತಿರಲಿಕ್ಕಿಲ್ಲ. ಬಹುಶಃ ಇವತ್ತು ಯಾವ ರಾಮನ ದೇವಸ್ಥಾನದ ಬಗ್ಗೆ ಇವತ್ತು ಪಠನ ಮಾಡ್ತಾ ಇದ್ದಾರೆ, ದಿನನಿತ್ಯ ಇವತ್ತು ಏನು ರಾಮನ ಜಪ ಮಾಡ್ತಾ ಇದ್ದಾರೆ, ಆ ಶ್ರೀರಾಮನನ್ನ ಇವತ್ತು ಈ ಪ್ರಪಂಚಕ್ಕೆ ಯಾರಾದರೂ ಕೊಟ್ಟಿದ್ರೆ ಅದು ನನ್ನ ಮುತ್ತಜ್ಜನಾಗಿರ್ತಕ್ಕಂಥ ನನ್ನ ಸಮಾಜದ ಮಹರ್ಷಿ ವಾಲ್ಮೀಕಿ ಅನ್ನೋದನ್ನ ಅತ್ಯಂತ ಘಂಟಾಘೋಷವಾಗಿ ಹೇಳಲಿಕ್ಕೆ ಬಯಸ್ತೇನೆ. ವಾಲ್ಮೀಕಿಗಳು ಇವತ್ತು ವಲಸೆ ಬಂದವರು ಅಂತ ಹೇಳಿ ಇವ ಮಾತನಾಡ್ತಾನೆ, ಬೋವಿಗಳು ಇವತ್ತು ವಲಸೆ ಬಂದಂಥವರು ಅಂತೇಳಿ ಮಾತನಾಡ್ತಾರೆ, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದಂತ ವೀರ ಸಿಂಧೂರ ಲಕ್ಷ್ಮಣ, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದಂತ ಅಲಗಿಲಿ ಬೇಡ್ರು, ಎಲ್ಲಿದ್ದಪ್ಪ ಸಂತೋಷ್? ಆಗ ಎಲ್ಲಿದ್ದ ಕೇಳಲಿಕ್ಕೆ ಬಯಸ್ತೇನೆ ಈ ಅಸಂತೋಷನನ್ನ, ಆರ್ ಎಸ್ ಎಸ್ ನ ಅಸಂತೋಷನನ್ನ. ಬ್ರಿಟಿಷರ ಕಾಲದಲ್ಲಿ ಇವತ್ತು ಇದೇ ಆರ್ ಎಸ್ ಎಸ್ ನವರು ಬ್ರಿಟಿಷರ ಜೊತೆಯಲ್ಲಿ ಶರೀಕಾಗಿದ್ರು. ಯಾರು ಇವತ್ತು ಈ ಧರ್ಮದ ಹೆಸರಿನಲ್ಲಿ ಇವತ್ತು ಸಮಾಜವನ್ನು ಒಡೆಯಲಿಕ್ಕೆ ಹೊರಟಿದ್ದಾರೆ? ನಾನು ಈ ಸಂದರ್ಭದಲ್ಲಿ ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. 1996 ನಾನು ಹೈಕೋರ್ಟ್ನಲ್ಲಿ ಕೇಸ್ ಆರ್ಗ್ಯೂ ಮಾಡಿ ಅಸೋಸಿಯೇಷನ್ಗೆ ಬಂದೆ. ನನ್ನ ಒಬ್ಬ ಫ್ರೆಂಡ್ ಒಬ್ಬ ಭಟ್, ಈ ಭಟ್ ಅಲ್ಲ ಇನ್ನೊಬ್ಬರು ಭಟ್ರು, ಸರ್ ನನ್ನ ಬಂಧುಗಳಿಗೆ ಆಕ್ಸಿಡೆಂಟ್ ಆಗಿದೆ, ಅವನಿಗೆ ಓ ನೆಗೆಟಿವ್ ಬ್ಲಡ್ ಬೇಕು, ರೇರ್ ಗ್ರೂಪ್ ಅದು ಬೇಕು ಅಂತೇಳಿ ಕೇಳಿದಂತ ಸಂದರ್ಭದಲ್ಲಿ ನಾನು ಕೆಲವರಿಗೆ ಫೋನ್ ಮಾಡಿ ಕಳಿಸಿದೆ. ಹಾಗೆ ಕರೆಸಿದಂತ ಸಂದರ್ಭದಲ್ಲಿ 3 ಬಂದ್ರು, ಅವ್ರನ್ನ ನನ್ನ ಕಾರಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರೆ ನಾನು ಈ ಬಟನ್ ಕೇಳಿದೆ, ಯಾರಪ್ಪ ಆಕ್ಸಿಡೆಂಟ್ ಆಗಿರೋರು? ಅವರು ಹೇಳಿದ್ರು ಉಡುಪಿಯ ಒಂದು ಮಠದ ಮ್ಯಾನೇಜರ್ ಸರ್ ಅವರು. ಈ ಹಿಂದಗಡೆ ಕುಳ್ತಿರೋ ಹುಡುಗರು, ಏನ್ ಸರ್ ಉಡುಪಿಯ ಯಾವುದೋ ಒಂದು ಮಠದ ಮ್ಯಾನೇಜರ್ ನಮ್ ಬ್ಲಡ್ ತಗೊಳ್ತಾರ ಅಂತ ಹೇಳಿ ಕೇಳಿದ್ರು. ಯಾಕ್ರಿ ಅಂತ ಕೇಳಿದ, ಒಬ್ಬ ಹೇಳಿದ್ರು ಸರ್ ನನ್ನ ಮುಸಲ್ಮಾನ್ ಬಂದು ಸರ್ ಅಂತ ಹೇಳಿದ, ಇನ್ನೊಬ್ಬ ಹೇಳ್ದ ನಾನು ಶೆಡ್ಯೂಲ್ ಕಾಸ್ಟ್ನ ಲೆಫ್ಟ್ ನೋನು ಸರ್ ಅಂತ ಹೇಳ್ದ, ಇನ್ನೊಬ್ಬ ದೇವಾಂಗದೋನು ಅಂತ ಹೇಳ್ದ. ನಾನು ಅವರಿಗೆ ಕೇಳಿದೆ, ನಿಮಗೆ ಕೊಡೋದಕ್ಕೇನಾದರೂ ಸಂಕೋಚ ಇದೆಯಾ? ಇಲ್ಲ ಸರ್ ಕೊಡ್ತೀವಿ ಅಂಥೇಳಿ. ನಾನು ಆಸ್ಪತ್ರೆಗೆ ಹೋಗಿ ಅಲ್ಲಿ ಕೇಳಿದೆ, ಅವರ ಶ್ರೀಮತಿಯವರ ಆಕ್ಸಿಡೆಂಟ್ ಆದಂಥವರ ಶ್ರೀಮತಿ, ಸುಮಾರು 27-28 ವರ್ಷದ ವಯಸ್ಸಿನ ಹೆಣ್ಣುಮಗಳು, MA ಲಿಟ್ರೇಚರ್ ಓದಿದ್ಲು. ಆ ಹೆಣ್ಣುಮಗಳಿಗೆ ಕೇಳಿದೆ, ನೋಡಮ್ಮ ಇನ್ನು ನಿನಗೆ ಮಕ್ಕಳಾಗಿಲ್ಲ, ಇವರು ಬ್ಲಡ್ ಕೊಟ್ಟರೆ ನಿನ್ನ ಗಂಡ ಉಳಿದ್ರೆ ಮಕ್ಕಳಾಗುವಂಥವರಲ್ಲೂ ಸಹ ಇದೇ ಮುಸಲ್ಮಾನರ, ಇದೇ ಶೆಡ್ಯೂಲ್ ಕಾಸ್ಟ್ನ, ಇದೇ ಯಾರು ದೇವಾಂಗದವರ ಬ್ಲಡ್ ಇರುತ್ತೆ, ಬೇಕೋ ಬೇಡವೋ ಹೇಳಿ ಸರ್, ಹೇಳಿಯಮ್ಮ ಅಂತ. ಆಕೆ ಇಮ್ಮಿಡಿಯೇಟ್, ಅಣ್ಣ ನಿನ್ನ ಕಾಲು ಮುಗಿತೀನಿ ಅಂತೇಳಿ ಕಾಲಿಗೆ ಬಿದ್ದುಬಿಟ್ರು. ಬದುಕಿದ್ರೆ ಅಲ್ವೇನಣ್ಣ ಇದು ಈ ಜಾತಿ ಧರ್ಮ ಅನ್ನೋವಂಥದ್ದು ಅಂಥೇಳಿ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಇವತ್ತು ಯಾವ ಕರ್ತವ್ಯಗಳನ್ನು ಈ ಸರ್ಕಾರ ಮಾಡಬೇಕಾಗಿತ್ತು ಅದನ್ನು ಮಾಡದೆ ಧರ್ಮದ ಹೆಸರಿನಲ್ಲಿ ಇವತ್ತು ಸಮಾಜವನ್ನು ಒಡೆಯತಕ್ಕಂಥ ಪ್ರಯತ್ನ ನಡೆಸಿದ್ದಾರೆ.
ದೇಶದಲ್ಲಿ ಇವತ್ತು ಸಂಘರ್ಷ ನಡೀತಾ ಇರೋದು ಒಂದು ಕಡೆ ಗಾಂಧಿವಾದ, ಇನ್ನೊಂದು ಕಡೆ ಗೋಡ್ಸೆವಾದ. ಇಲ್ಲಿ ಸೇರಿರ್ತಕ್ಕಂಥವ್ರು ನಾವೆಲ್ಲರೂ ಸಹ ಗಾಂಧಿವಾದದ ಪರವಾಗಿ ಇರ್ತಕ್ಕಂಥವ್ರು. ಯಾವ ಈ ಸಿಎಎ ಎನ್ಆರ್ಸಿ ಎನ್ ಪಿ ಆರ್ ತರ್ತಕ್ಕಂಥ ಅದಕ್ಕೆ ಹೊರಟಿರೋಂಥವ್ರೆಲ್ಲರೂ ಸಹ ಗೋಡ್ಸೆವಾದಿಗಳು. ಇನ್ನೊಂದು ಕಡೆ ಇವತ್ತು ಸಂಘರ್ಷ ನಡೀತಾ ಇದೆ, ಅಂಬೇಡ್ಕರ್ ವಾದ ವರ್ಸಸ್ ಮನುವಾದ ಅನ್ನೋದನ್ನ ಇವತ್ತು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಅಂಬೇಡ್ಕರ್ ವಾದವನ್ನ ಅನಂತ್ ಕುಮಾರ್ ಹೆಗಡೆ ಹೇಳ್ತಾರೆ, ಸಂವಿಧಾನವನ್ನ ಕಿತ್ತೋಗಿತ್ತೇವೆ ಅಂತೇಳಿ. ನಾನು ಇಷ್ಟೇ ಹೇಳ್ತೇನೆ, ಈ ದೇಶದಲ್ಲಿ ಬಹುಶಃ ಸಂವಿಧಾನ ಕಿತ್ತೊಗಿಯುವಂತ ತಾಕತ್ತು ದಮ್ಮು ಈ ದೇಶದ ಯಾವ ಪ್ರಧಾನಿಗಾಗಲಿ ಅಥವಾ ಬಿಜೆಪಿಗಾಗಲಿ ಇರಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ. ಅದೇ ಅನಂತ್ ಕುಮಾರ್ ಹೆಗಡೆ ಹೇಳಿದ್ದಾರೆ, ಗಾಂಧೀಜಿ ಹೋರಾಟನೆ ಮಾಡಿದಂಥವರಲ್ಲ, ಎಲ್ಲೂ ಸಹ ಗುಂಡೋಡಿಲಿಲ್ಲ. ಅರೆ ನಾನು ಹೇಳ್ತೇನೆ, ಈ ದೇಶಕ್ಕೆ ಬಹುಶಃ ಇಡೀ ವಿಶ್ವಕ್ಕೆ ಸತ್ಯಾಗ್ರಹದ ಅಸ್ತ್ರ ಕೊಟ್ಟಂಥವ್ರು, ಅಹಿಂಸಾವಾದದ ವಿಚಾರವನ್ನ ಕೊಟ್ಟಂಥವ್ರು ಯಾರಾದರೂ ಇದ್ರೆ ಅದು ಗಾಂಧಿ ತಾತ, ನಮ್ಮೆಲ್ಲರ ತಾತ ಅನ್ನೋದನ್ನ ನಾವು ನೀವೆಲ್ಲರೂ ಸಹ ಅರ್ಥ ಮಾಡ್ಕೋಬೇಕು. ಇವತ್ತು ನಾವು ಈ ಸಂವಿಧಾನವನ್ನು ಉಳಿಸ್ತಕ್ಕಂಥ ಅದಕ್ಕೆ ಇವತ್ತು ಹೋರಾಟ. ಯಾವ ಈ ಸಂತೋಷ್ ಹೇಳಿದ್ದಾರೆ, 68% ವಲಸಿಗರಿದ್ದಾರೆ. ಕೇವಲ 8 ತಿಂಗಳಲ್ಲಿ ಇವ ಗೊತ್ತಾಗುತ್ತೆ ಅಂತೇಳಿ ಯಾವ ಈ ಅಸಂತೋಷ ಇದ್ದಾರೆ, ಇವ ಬಿಜೆಪಿಯ ರಾಷ್ಟ್ರೀಯ ನಾಯಕ. ಹಾಗಾದ್ರೆ 68% ಇರ್ತಕ್ಕಂಥ ಎಸ್ಸಿಗಳನ್ನ, ಎಸ್ಟಿಗಳನ್ನ, ಒಬಿಸಿಗಳನ್ನ, ಮೈನಾರಿಟೀಸ್ ಅನ್ನ ಅಥವಾ ಬಡವರನ್ನ ಈ ದೇಶದಿಂದ ಹೊರಗೆ ಹಾಕಲಿಕ್ಕೆ ಸಾಧ್ಯನಾ? ತಾಕತ್ತಿದ್ರೆ ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೀನಿ, ಇದೇ ಇಶ್ಯೂ ಮೇಲೆ ಮಿಸ್ಟರ್ ಮೋದಿ ಅಂಡ್ ಅಮಿತ್ ಶಾ ತಾಕತ್ತಿದ್ರೆ ಆ ಇಂಗ್ಲೆಂಡಲ್ಲಿ ಹೇಗೆ ಬ್ರೆಕ್ಸಿಟ್ ಮೇಲೆ ಒಂದು ಚುನಾವಣೆಗೆ ಹೋದ್ರು, ಹಾಗೆ ಈ ದೇಶದಲ್ಲಿ ಸಿಎಎ ಎನ್ಆರ್ಸಿ ಇದೇ ಇಶ್ಯೂ ಮೇಲೆ ತಾಕತ್ತಿದ್ರೆ ಪಾರ್ಲಿಮೆಂಟ್ ಡಿಸಾಲ್ವ್ ಮಾಡಿ ಇದೊಂದೇ ಇಶ್ಯೂ ಮೇಲೆ ನೀನು ಪಾರ್ಲಿಮೆಂಟು ಮತ್ತೆ ಗೆದ್ದು ಬಂದರೆ ಬ್ಯಾಲೆಟ್ ಮುಖಾಂತರ ನಾನು ನಿಮ್ಮ ಮನೆಯ ಸೇವಕನಾಗಿ ನನ್ನ ಕೊನೆಯ ಉಸಿರಿರೋವರೆಗೂ ದುಡಿಲಿಕ್ಕೆ ಸಿದ್ಧನಿದ್ದಾನೆ. ನಾನು ಅದನ್ನ ಹೇಳಿದೆ, ಇವಿಎಂಗಳ ಮೂಲಕ ಅಲ್ಲ, ಬ್ಯಾಲೆಟ್ ಮೂಲಕ ದಮ್ಮು ತಾಕತ್ತಿದ್ರೆ. ಇಟ್ ಇಸ್ ಎ ಓಪನ್ ಚಾಲೆಂಜ್ ಟು ಮಿಸ್ಟರ್ ಮೋದಿ ಅಂಡ್ ಅಮಿತ್ ಶಾ. ಮನೆ ಮನೆಗೂ ಅಭಿಯಾನ ಮಾಡ್ತಾ ಇದ್ದಾರಂತೆ, ಮನೆ ಮನೆಗೂ ಅಭಿಯಾನ. ನಾನಿವತ್ತು ಹೇಳಲಿಕ್ಕೆ ಬಯಸ್ತೇನೆ, ಇವರಿಗೆ ಕೈಲಿ ಆಗಲಿಕ್ಕೆ ಸಾಧ್ಯ ಇಲ್ಲ. ನೆನೆ ತಾನೇ ಬಜೆಟ್ ಮಂಡನೆ ಮಾಡಿದ್ದಾರೆ ಬಹಳ ಎಲ್ಲ ಮಾಧ್ಯಮ ಸ್ನೇಹಿತರು ಈ ದೇಶದ ಎಕಾನಮಿಯನ್ನು ಸರಿಪಡಿಸಲಿಕ್ಕೆ, ಈ ದೇಶದ ಬಡತನವನ್ನು ನಿರ್ಮೂಲನೆ ಮಾಡಲಿಕ್ಕೆ, ಈ ದೇಶದ ನಿರುದ್ಯೋಗ ಸಮಸ್ಯೆಯನ್ನು ನಿರ್ಮೂಲನೆ ಮಾಡಲಿಕ್ಕೆ ಮೋದಿಯವರೇ ಸ್ವತಃ ಇಂಟ್ರೆಸ್ಟ್ ಅನ್ನು ತೆಗೆದುಕೊಂಡು ಬಜೆಟ್ ಅನ್ನು ತಯಾರು ಮಾಡಿದ್ದಾರೆ ಅಂಥೇಳಿ ಬಿಂಬಿಸಿದ್ರು. ನೆನ್ನೆ ತಾನೇ ಮಂಡನೆ ಮಾಡಿರುವಂತಹ ಬಜೆಟ್ನಲ್ಲಿ 30,42,000 ಕೋಟಿಯ ಬಜೆಟ್ ಅನ್ನು ಮಂಡನೆ ಮಾಡಿದ್ದಾರೆ. ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ, ಮಿಸ್ಟರ್ ಮೋದಿ, ಇವತ್ತು ಈ ದೇಶದಲ್ಲಿ ನೀವು ನಿಮ್ಮ ಆಡಳಿತದ ಅವಧಿನಲ್ಲಿ ನೀವು ಅಧಿಕಾರಕ್ಕೆ ಬರೋದಕ್ಕೆ ಮೊದಲು 51,00,000 ಕೋಟಿ ದೇಶದ ಸಾಲ ಇತ್ತು. ನೀವು ಅಧಿಕಾರಕ್ಕೆ ಬಂದ ಮೇಲೆ ಇವತ್ತು 91,00,000 ಕೋಟಿ ಇವತ್ತು ಸಾಲ ಮಾಡಿದಿರಲ್ಲ, 91,00,000 ಕೋಟಿ ಈ ದೇಶದ ಪ್ರತಿಯೊಬ್ಬ ಪ್ರಜೆ, ಇಲ್ಲಿ ಯಾರೆಲ್ಲ ಕೊಳ್ತಿದ್ದೀವಲ್ಲ, ನಾನು ನೀವು ಎಲ್ಲರೂ ಸೇರಿದಂತೆ ಪ್ರತಿಯೊಬ್ಬರು 27,200 ರೂಪಾಯಿಗಳ ಸಾಲಗಾರರಾಗಿದ್ದೇವೆ. ನಾವೆಲ್ಲರೂ ಸಹ ಸಾಲ ತೀರಿಸಬೇಕಾಗತ್ತೆ. 27,200 ಪ್ರತಿಯೊಂದು ತಲೆಯ ಮೇಲೆ ಇವತ್ತು ಸಾಲ ಒರೆಸಿರೋ ಅಂಥವನು ಯಾರಾದರೂ ಇದ್ರೆ
ದಟ್ ಈಸ್ ಮಿಸ್ಟರ್ ಮೋದಿ ಅಂಡ್ ಅಮಿತ್ ಶಾ ಅನ್ನೋದನ್ನ ನಾವು ನೀವು ಅರ್ಥ ಮಾಡ್ಕೋಬೇಕು. ಯಾವ ಸ್ಥಿತಿಗೆ ಹೊರಟಿದ್ದಾರೆ? ನನ್ನ ಹೇಳ್ತಾರೆ ಆಸ್ಪಿರೇಷನ್ ಇಂಡಿಯಾ, ಎಕನಾಮಿಕ್ ಡೆವಲಪ್ಮೆಂಟ್ ಆಫ್ ಇಂಡಿಯಾ, ಕೇರಿಂಗ್ ಸೊಸೈಟಿ ಅಂತ ಈ ಮೂರು ಸ್ಲೋಗನ್ಸ್ ಮೇಲೆ ಹೊರಡ್ತಾರೆ. ನಾನು ಇಷ್ಟೇ ಕೇಳಲಿಕ್ಕೆ ಬಯಸ್ತೇನೆ, ಈ ದೇಶದ ಯುವಕರು ಯುವತಿಯರಿಗೆ ಶಿಕ್ಷಣ ಬೇಕಾದ್ರೆ ನೀವು ಎಲ್ಲಿಂದ ಹಣ ತರಲಿಕ್ಕೆ ಹೊರಟಿದ್ದೀರಿ? FDI ಫಾರೆಸ್ಟ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅನ್ನ ನೀವು ಬೇಡ ಅಂತ ಹೇಳಿದಂಥವ್ರು ಇವತ್ತು ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅನ್ನ ವೆಲ್ಕಮ್ ಮಾಡ್ತಾ ಇದ್ದೀರಿ. ಶಿಕ್ಷಣಕ್ಕೆ ನಿಮ್ಮ ಯೋಗ್ಯತೆಗೆ ಹಣ ಕೊಡ್ಲಿಕ್ಕೆ ಆಗತ್ತಾ ಇಲ್ಲ, ಇನ್ನ ಇಂಡಸ್ಟ್ರಿ ಮಾಡಿ ಉದ್ಯೋಗ ಕೊಡ್ತೀರಾ? ಹಾಗಾಗಿ ನಿಮ್ಮ ಜವಾಬ್ದಾರಿಗಳನ್ನು ನಿರ್ವಹಣೆ ಮಾಡತಕ್ಕಂಥ ಅದರಲ್ಲಿ ಇವತ್ತು ವಿಫಲರಾಗಿದ್ದೀರಿ. ಕೊನೆಗೆ ನನ್ನ ಸಮಾಜದ ಈ ಸಮಾಜದಲ್ಲಿ ಹೊಸಪೇಟೆ ಯಾವುದಾದ್ರೂ ಹೆಣ್ಣು ಮಗಳು ಮದುವೆ ಆಗಬೇಕಾದ್ರೆ ಕನಿಷ್ಠ ಒಂದು ತಾಳಿ ತೆಗೆದುಕೋಬೇಕಾದ್ರೆ ಒಂದು 10 ಗ್ರಾಂ ಚಿನ್ನನಾದರೂ ತೆಗೆದುಕೋಬೇಕಲ್ಲಪ್ಪ. 10 ಗ್ರಾಂ ಚಿನ್ನಕ್ಕೆ ಇವತ್ತು 40,000 ಕ್ರಾಸ್ ಆಗಿದೆ. ಇದನ್ನ ನಾವು ನೀವು ಅರ್ಥ ಮಾಡ್ಕೋಬೇಕು. ಇವತ್ತು ಜನರ ಬದುಕನ್ನ ನಾಶನ ಮಾಡ್ತಕ್ಕಂಥ, ದೇಶದ ನಿರುದ್ಯೋಗ ಸಮಸ್ಯೆಯನ್ನ ಪರಿಹಾರ ಮಾಡ್ತಕ್ಕಂಥ ಪ್ರಯತ್ನ ಮಾಡಿಲ್ಲ. ಯಾವ ಸಿಟಿಜನ್ಶಿಪ್ ಇದೆ? ಅಂಬೇಡ್ಕರ್ ಸಂವಿಧಾನದಲ್ಲಿ ಆರ್ಟಿಕಲ್ 5, 6, 7, 8, 9, 10 ಇದರಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಆರ್ಟಿಕಲ್ 11 ಬದಲಾವಣೆ ತರಬೇಕಾದ್ರೆ ಇಟ್ ಹ್ಯಾಸ್ ಟು ಬಿ ಇನ್ ಕನ್ಫರ್ಮಿಟಿ ವಿತ್ ದ ಪ್ರೊವಿಷನ್ಸ್ ಆಫ್ ಆರ್ಟಿಕಲ್ 14, ಆರ್ಟಿಕಲ್ 15, ಆರ್ಟಿಕಲ್ 25, ಆರ್ಟಿಕಲ್ 51A ಅಂಥೇಳಿ ಸ್ಪಷ್ಟವಾಗಿದೆ. ನಾನು ಪಾರ್ಲಿಮೆಂಟಲ್ಲಿ ಇದ್ದಾಗ ನಿಮ್ಮ ಪ್ರತಿನಿಧಿಯಾಗಿ ಇದನ್ನೇ ಸೇಮ್ ಬಿಲ್ ಅನ್ನು ಇಂಟ್ರೊಡ್ಯೂಸ್ ಮಾಡಿದ್ರು, ಡಿಸ್ಕಷನ್ಗೆ ತೆಗೆದುಕೊಳ್ಳಲಿಲ್ಲ. ಆ ಇಂಟ್ರೊಡ್ಯೂಸ್ ಆದಂಥ ಸಂದರ್ಭದಲ್ಲಿ ಹೇಳಿದೆ ಈ ಬಿಲ್ಲು ಸಂವಿಧಾನಕ್ಕೆ ವಿರುದ್ಧವಾಗಿದೆ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ವಿರುದ್ಧವಾಗಿದೆ, ಈ ದೇಶದ ಗಾಂಧಿ ವಿಚಾರಕ್ಕೆ ಸ್ವಾಮಿ ವಿವೇಕಾನಂದರ ವಿಚಾರಕ್ಕೆ ವಿರುದ್ಧವಾಗಿದೆ. ಹಾಗಾಗಿ ಇಷ್ಟೇ ಹೇಳಿಕೆ ಬಯಸ್ತೇನೆ, ವಿಶ್ವದ ಯಾವುದೇ ದೇಶದಲ್ಲಿ ಪೌರತ್ವವನ್ನು ಕೊಡಬೇಕಾದ್ರೆ ರಿಲಿಜಿಯನ್ ಈಸ್ ನಾಟ್ ಎ ಇಶ್ಯೂ ಅಟ್ ಆಲ್. ಅಮೇರಿಕಾ ಇರ್ಬೋದು, UK ಇರ್ಬೋದು, ಆಸ್ಟ್ರೇಲಿಯಾ ಇರ್ಬೋದು, ಅಲ್ಲಿ 15 ವರ್ಷ ಯಾರು ಕೆಲಸ ಮಾಡಿರ್ತಾರೆ ಅವರಿಗೆ ಪೌರತ್ವ ಕೊಡ್ತಾ ಇದ್ರು, ಈಗ 5 ವರ್ಷಕ್ಕೆ ಇಳಿಸಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ನಮ್ಮ ದೇಶದಲ್ಲಿ ಇವತ್ತು ಪೌರತ್ವ ಕೊಡಬೇಕಾದ್ರೆ 3 ರಾಷ್ಟ್ರಗಳಿಗೆ, ಇನ್ನು ಉಳಿದಂಥ ರಾಷ್ಟ್ರಗಳಿಗೆ ಯಾಕೆ ಈಗ ಪಾಕಿ ಇದರಲ್ಲಿ ಸಿಲೋನಿಂದ ಬಂದಿದ್ದಾರೆ, ಅಥವಾ ನೇಪಾಳದಿಂದ ಬಂದಿರೋರಿಗೆ ಅಲ್ಲಿರೋಂಥ ಹಿಂದೂಗಳಿಗೆ ಯಾಕೆ ಪೌರತ್ವ ಕೊಡೋದಿಲ್ಲ? ಹೀಗೆ ಅನೇಕ ಪ್ರಶ್ನೆಗಳು ಇದ್ದಾವೆ. ಇಷ್ಟೇ ಹೇಳ್ತೇನೆ, ಇವತ್ತು ಹಿಂದೂಗಳ ಪರವಾಗೂ ಇಲ್ಲ, ಮುಸಲ್ಮಾನರ ಪರವಾಗೂ ಇಲ್ಲ, ಕ್ರೈಸ್ತರ ಪರವಾಗೂ ಇಲ್ಲ. ಇಲ್ಲಿ ಇರ್ತಕ್ಕಂಥದ್ದು ಕೇವಲ ಶ್ರೇಣೀಕೃತ ಜಾತಿ ವ್ಯವಸ್ಥೆನಲ್ಲಿ ಒಂದು ವರ್ಗದ ಪರವಾಗಿ ಈ ರಾಜ್ಯವನ್ನು, ಈ ರಾಷ್ಟ್ರವನ್ನು ಉಳಿಸ್ಕೊಳ್ತಕ್ಕಂಥದಕ್ಕೆ ಏನು RSS ಪ್ರಯತ್ನ ಮಾಡಿದೆ, ಮನುವಾದಿಗಳ ಪರವಾಗಿರ್ತಕ್ಕಂಥ ಈ ವ್ಯವಸ್ಥೆಯ ವಿರುದ್ಧ ಧ್ವನಿ ಎತ್ತಕ್ಕಂಥದ್ದು ನಾವು ನೀವೆಲ್ಲರೂ ಸಹ ಮಾಡಬೇಕು. ನಿಮ್ಮ ಹೋರಾಟ ನಮ್ಮೆಲ್ಲರ ಹೋರಾಟ, ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಉಳಿಸ್ತಕ್ಕಂಥದಕ್ಕೆ, ಸಂವಿಧಾನವನ್ನು ಉಳಿಸ್ತಕ್ಕಂಥದಕ್ಕೆ, ಈ ಕೆಲಸವನ್ನು ಮಾಡತಕ್ಕಂಥದಕ್ಕೆ ಹೋರಾಟ ಮಾಡೋಣ ಅನ್ನೋ ಅಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜಯ ಜಯ ಕರ್ನಾಟಕ ಮಾತೆ.